स्वागत ना अमृता श्रीकंठ सरकार कोरोना मूरने अलियन्न गंभीर परिगणिसबेकु इल्लवाद्रे राज्य कोरोना मूरने अलेगे सिलुकलिदे अंत माजी सीएं सिद्धरामय्य सरकार के सलहे नीडिद्दारे मैसूरिनल्लि माध्यमदवरोंदिगे मातनाडिद माजी सीएं सिद्धरामय्य अवरु सचिवरु इल्लदिद्दरू अधिकारिगळ मूलक निर्वहणे माडबेकु सचिवरु इद्दरे अवरेनु गडिगे बीग हाकलु साध्यविल्ल अधिकारिगळ मूलकवे ई केलस माडबेकु सरकारद एक व्यक्तियिंद कोरोना नियंत्रण साध्यविल्ल आदष्टु बेग सचिव संपुट रचने केरल महाराष्ट्र तड़ी केरल कोरोना सोंक दिन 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 के कल बारिया नेरे परिहारवे इन सरकार मन बिंदवे हत सवि परिहार सह बंद अंत सरकार विरुद्ध किड़कार सरकार जवाबदारी केरल अले प्रारंभ आगे अंत अन्सते ना इपत् सवि होस प्रकरण पत सो कमे को चामराजनगर के बेरे बेरे भाग को बरतर जन अली तपासणे आ रोग कर्नाटक बरदे रीतल तड़ी सरकार जवाबदारी सो सरकार विफल आगे कर्नाटकदू कले प्रारंभ आगे ने शुरुआई है ने अले प्रारंभ आगे मूरने बरदे पकद राज्य महाराष्ट्र इबूद केरल इबूद अद्विद रोगी बरद रीत अलीरवे अब रीतल तड़ी जवाबदारी सरकार अदान गंभीर परगणस कूडले के कठिन क्रम संपुट इतना अधिकारी संपुट मिनिस्ट्री ना अलि मिनिस्ट्री हम टेस्ट मातर सी अधिकारी मूलक मास्कु बट संपुटन कदस्ट जग्रते आगे याकंद्रे ऐक व्यक्ति माक साध्य आगोद संपुटन कूडले आगे इन केंद्र बड़ी राज्य पा कचार संबंधित यडियूरप्पन कैयलू आगोदी बसवराज बोम्मई के आगत बीजेपियल बेद यडियूरप्पन केंद्रदा अनदान तरह साध्यवे इन जनता दल बीजेपी के हाद बसवराज बोम्मई के आगत जनता दल हर केतार अंत प्रश्न सचिव संपुट आगे ने बे चर्चे मुद्दे बारी आगबू कोरोना हिन्दली बेग परगण्स एक व्यक्ति साध्य आगे मीनू अधिकारी सचिव संपुट विस्तरणे बग्गे मातनाडक आगदे अंत राज्य के बेकाद अनुदान पालुगळन्न धैर्यवागि तर्तारे अन्नो नंबिके इदेया सरकार राज्य के कांग्रेस विभाग मटद सभ्यल्लि पाल्गोळ्ळलु मैसूरिगे आगमिसिद्द माजी सीएं सिद्धरामय्य के कांग्रेस कार्यकर्तरिंद अद्दूरी स्वागतवन्न कोरलायितु माजी सीएं सिद्धरामय्य के जिला कांग्रेस अध्यक्ष विजय कुमार नगराध्यक्ष आर मूर्ति शासकरात डॉक्टर यतीन्द्र सिद्धरामय्य अनिल चिक्कमादु सेरिदंते प्रमुख मुखंडरु हूगुच्छवन्न नीडि स्वागतिसिदरु बळिक माजी सीएं सिद्धरामय्य अवरु कांग्रेस नायकर जोतेगूडि बेळगिन उपहारवन्न सेविसिदरु ई वेळे माजी सीएं सिद्धरामय्य के हलवु कांग्रेस मुखंडरु साथ नीडिदरु Hey!
ಮೈಸೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ವಿಭಾಗ ಮಟ್ಟದ ಸಭೆಯ ಹಿನ್ನೆಲೆಯಲ್ಲಿ ಮೈಸೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ಬ್ಯಾನರ್ ಹಾಗೂ ಬಂಟಿಂಗ್ಸ್ಗಳು ರಾರಾಜಿಸುತ್ತಿವೆ. ದಾರಿಯುದ್ದಕ್ಕೂ ರಣದೀಪ್ ಸಿಂಗ್ ಸುರ್ಜೇವಾಲ, ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್, ಡಾಕ್ಟರ್ ಜಿ ಪರಮೇಶ್ವರ್, ಆರ್ ಧ್ರುವನಾರಾಯಣ್, ಸತೀಶ್ ಜಾರಕಿಹೊಳಿ, ಸಲೀಂ ಅಹಮದ್, ಈಶ್ವರ್ ಖಂಡ್ರೆ ಸೇರಿದಂತೆ ಕಾಂಗ್ರೆಸ್ನ ಪ್ರಮುಖ ನಾಯಕರ ಫ್ಲೆಕ್ಸ್ಗಳನ್ನು ಹಾಕಿ ಕಾಂಗ್ರೆಸ್ ಕಾರ್ಯಕರ್ತರು ಸಂಭ್ರಮಿಸಿದ್ದಾರೆ. ಇನ್ನು ಮೈಸೂರು ನಗರ ಕಾಂಗ್ರೆಸ್ ಕಚೇರಿ ಬಳಿಯಿಂದ ಆರಂಭವಾಗಿ ಹುಣಸೂರು ರಸ್ತೆಯ ಮಾರ್ಗದುದ್ದಕ್ಕೂ ಸೇರಿದಂತೆ ಹುಟ್ಟುಗಳ್ಳಿ ಗ್ರಾಮದ ಖಾಸಗಿ ಹೋಟೆಲ್ ವರೆಗೂ ಕಾಂಗ್ರೆಸ್ ನಾಯಕರ ಫ್ಲೆಕ್ಸ್ಗಳಿಗೂ ಭರಾಟೆ ಜೋರಾಗಿದೆ. ಗಡಿ ಜಿಲ್ಲೆ ಚಾಮರಾಜನಗರಕ್ಕೆ ಹೊಂದಿಕೊಂಡಂತಿರುವ ಕೇರಳ ರಾಜ್ಯದಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆಯಲ್ಲಿ ಏರಿಕೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ತೀವ್ರ ಕಟ್ಟೆಚ್ಚರವನ್ನು ವಹಿಸಲಾಗಿದೆ. ಭಾರತದ ಶೇಕಡಾ 50ಕ್ಕೂ ಹೆಚ್ಚು ಸೋಂಕಿನಲ್ಲಿ ಕೇರಳ ರಾಜ್ಯ ಒಂದರಲ್ಲೇ ಹೆಚ್ಚು ಪ್ರಕರಣಗಳು ವರದಿಯಾಗುತ್ತಿವೆ. ಇನ್ನು ಈ ಹಿನ್ನೆಲೆಯಲ್ಲಿ ಗಡಿ ಜಿಲ್ಲೆ ಚಾಮರಾಜನಗರಕ್ಕೆ ಆತಂಕ ಉಂಟಾಗಿದ್ದು ಗಡಿಯಲ್ಲಿ ಜಿಲ್ಲಾಡಳಿತ ತೀವ್ರ ತಪಾಸಣೆಯನ್ನು ರಾಜ್ಯಕ್ಕೆ ಬರಮಾಡಿಕೊಳ್ಳುತ್ತಿದೆ. ಇನ್ನು ಕೇರಳ ಹಾಗೂ ಗಡಿ ಜಿಲ್ಲೆಯ ಮೂಲೆಹೊಳೆ ಚೆಕ್ಪೋಸ್ಟ್ನಲ್ಲಿ ತೀವ್ರ ತಪಾಸಣೆ ಮಾಡಲಾಗುತ್ತಿದ್ದು ಕೋವಿಡ್ ಆರ್ಟಿಪಿಸಿಆರ್ ನೆಗೆಟಿವ್ ವರದಿ ಕಡ್ಡಾಯಗೊಳಿಸಲಾಗಿದೆ. ಇನ್ನು ಗಡಿಯಲ್ಲಿ ಕೇರಳದಿಂದ ಬರುವವರಿಗೆ ಹಾಗೂ ಇಲ್ಲಿಂದ ಕೇರಳಕ್ಕೆ ಹೋಗುವವರಿಗೂ ಕೋವಿಡ್ ವರದಿ ಇದ್ದರಷ್ಟೇ ಒಳಗೆ ಪ್ರವೇಶವನ್ನು ಕಲ್ಪಿಸಲಾಗಿದ್ದು ವರದಿ ಇಲ್ಲದಿದ್ದರೆ ವಾಪಸ್ ಹೇಳಲಾಗಿದೆ. ಇನ್ನು ಈ ಹಿನ್ನೆಲೆಯಲ್ಲಿ ಕೇರಳದಿಂದ ಕರ್ನಾಟಕಕ್ಕೆ ಆಗಮಿಸುವ ಬೇರಂಬಾಡಿ ಸ್ಟೇಟ್ ಫಾರೆಸ್ಟ್ ಬಳಿಯ ಚೆಕ್ಪೋಸ್ಟ್ಗೆ ಜಿಲ್ಲಾಧಿಕಾರಿ ಎಂಆರ್ ರವಿ, ಡಿಎಚ್ಒ ಎಂಸಿ ರವಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇದಲ್ಲದೆ ಕೋವಿಡ್ ರಿಪೋರ್ಟ್ ಇಲ್ಲದವರಿಗೆ ರಾಜ್ಯಕ್ಕೆ ಪ್ರವೇಶ ನೀಡಬಾರದು ಅಂತ ಕಟ್ಟಪ್ಪಣೆಯನ್ನು ವಿಧಿಸಿದ್ದಾರೆ. ಈ ರೀತಿಯಾಗಿ ಜಿಲ್ಲಾಡಳಿತ ಗಡಿ ಪ್ರದೇಶದಲ್ಲಿ ತೀವ್ರ ಕಟ್ಟೆಚ್ಚರ ವಹಿಸಿರುವುದರಿಂದ ಚಾಮರಾಜನಗರದ ಜನತೆ ತುಸು ನೆಮ್ಮದಿಯಾಗಿ ಉಸಿರಾಡುತ್ತಿದ್ದಾರೆ. ಇನ್ನು ಆರೋಗ್ಯ ಇಲಾಖೆ ಕೂಡ ಜಿಲ್ಲೆಯ ಜನತೆಯಲ್ಲಿ ಕೊರೋನಾ ನಿಯಮಾವಳಿಗಳನ್ನು ಪಾಲಿಸುವಂತೆ ಮನವಿ ಮಾಡಿಕೊಂಡಿದೆ. ಇದರೊಂದಿಗೆ ಜಿಲ್ಲೆಯ ಎಲ್ಲಾ ಜನತೆಗೆ ಶೀಘ್ರವೇ ವ್ಯಾಕ್ಸಿನ್ ಕೊಡಿಸಿಕೊಡಲು ತಯಾರಿಯನ್ನ ನಡೆಸಲಾಗುತ್ತೆ ಅಂತ ಆರೋಗ್ಯ ಇಲಾಖೆ ಸ್ಪಷ್ಟಪಡಿಸಿದೆ. ಖಾತೆ ಬದಲಾವಣೆ ಮಾಡಲು ಲಂಚ ಪಡೆದ ಆರೋಪ ಎದುರಿಸುತ್ತಿರುವ ಪಿಡಿಒ ವಿರುದ್ದ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಪಿಡಿಒಗೆ ತರಾಟೆಗೆ ತೆಗೆದುಕೊಂಡಿರುವಂತಹ ವಿಡಿಯೋ ಇದೀಗ ಫುಲ್ ವೈರಲ್ ಆಗಿದೆ. ನಂಜನಗೂಡು ತಾಲೂಕಿನ ದೊಡ್ಡಕವಲಂದೆ ಗ್ರಾಮ ಪಂಚಾಯಿತಿ ಪಿಡಿಒ ಪುರುಷೋತ್ತಮ್ ವಿರುದ್ದ ಈ ಆರೋಪ ಕೇಳಿಬಂದಿದೆ. ಇನ್ನು ಪಿಡಿಒ ಪುರುಷೋತ್ತಮ್ಗೆ ಕಚೇರಿಯಲ್ಲಿ ಸಾರ್ವಜನಿಕರೊಬ್ಬರು ಕ್ಲಾಸ್ ತೆಗೆದುಕೊಂಡಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದ್ದು ಈ ಬಗ್ಗೆ ಪ್ರಶ್ನಿಸಲು ಬಂದ ಸಾರ್ವಜನಿಕರೊಬ್ಬರಿಗೆ ಪುರುಷೋತ್ತಮ್ ತಿರುಗಿ ಬಿಟ್ಟಿದ್ದಾರೆ. ಹೌದು ರೀ ತಗೋತೀನಿ ಏನಿವಾಗ ಅಂತ ಹೇಳಿ ನಂತರ ಉಲ್ಟಾ ಹೊಡೆದು ದರ್ಪ ತೋರಿಸಿರುವ ವಿಡಿಯೋ ಕೂಡ ಇದೀಗ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಇನ್ನು ಪಿಡಿಒ ವಿರುದ್ದ ಸಾಕಷ್ಟು ಸ್ಥಳೀಯರು ಆರೋಪಿಸಿದ್ದು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡುವಂತೆ ಒತ್ತಾಯ ಮಾಡುತ್ತಿದ್ದಾರೆ. ಇವರು ಬರೋದು ಸ್ವಲ್ಪ ಲೇಟ್ ಬರ್ತಾ ಇದ್ದ ಲೇಟ್ ಬರೋದ್ರೆ ಸರ್ ಬೇಗ ಬನ್ನಿ ಅಂತಂದ್ರ ಅಲ್ಲಿ ಆಫೀಸ್ ಕೆಲಸ ಇತ್ತು ಅಂತ ಹೇಳ್ತಾರ. ಸ್ವಲ್ಪ ಇಲ್ಲಿ ಜನ ಕಾದಿರ್ತಾರ. ಮತ್ತೆ ಈ ಸೊತ್ತು ಮತ್ತೆ ಕಂದಾಯದ ರಸೀತಿಗಳು ಇವೆಲ್ಲ ಹಾಕೋದ್ರೆ ಸ್ವಲ್ಪ ಜನ ತುಂಬಾ ನುಕು ನುಕ್ಕಾಟ ಆಡಿ ಸ್ವಲ್ಪ ಕುಂತಿದ್ದು ಬೇಜವಾಬ್ದಾರಿ ಕೆಲಸ ಇದು ಸರಿ ಮಾಡ್ತಾ ಇಲ್ಲ ಅಂತ ರೈತರು ಬೇರೆ ಕೂಗಾಟ ಹೇಳಿಕೊಂಡ್ರು. ಸುಮಾರು ಗೋಲ್ ಮಾಲ್ ಮಾಡ್ತಾರೆ ಕೊಟ್ಟರೆ ಕಳೆದ ಮಾತ್ರ ಹೇಳ್ತಾರೆ. ಅವನ್ನ ಏನೇ ಮಾಡಿದ್ರು ಎಷ್ಟಾಗ್ತಾರೆ ಆ ಎಂ ಎಲ್ ಎ ಸಪೋರ್ಟ್ಸಿಂದ ಅವನು ಧೈರ್ಯ ಮಾಡ್ತಾರೆ.
ನಮ್ಮ ನಾನು ಯಾವ ಕಾರಣ ಅಂದ್ರೆ ನಂದೊಂದು ಖಾತೆ ಇದ್ದುಕೊಂಡು ಖಾತೆ ಮಾಡಿದ್ವಿ ಅರ್ಧಂಬರ್ಧ ಹೋಗ್ಬಿಟ್ಟು ಖಾತೆ ಕೊಟ್ಟು ಅದು ಕೊಡದೆ ಎನ್ಫೋರ್ಸ್ಮೆಂಟ್ ಎಲ್ಲ ಇಟ್ಟಿದ್ದೀನಿ. ಆದ್ರೆ ಅವನು ನಮ್ಮ ಖಾತೆ ಮಾಡಿಲ್ಲ, ಅದ್ರ ದುಡ್ಡು ಅವ್ರನ್ನ ಬ್ರೋಕರ್ಗಳು ಕೊಟ್ಟಿದೆ ನನಗೆ ಕೆಲವು ಜನ ಅದನ್ನ ಹೇಳಕ್ಕಾಗಲ್ಲ. ನಾವು ಹೇಳ್ಬಿಟ್ರೆ ಅವ್ನು ತಪ್ಪಿಸ್ಕೊತಾರೆ ಇವರೆಲ್ಲ ಒಂದಾಗ್ಬಿಡ್ತಾರೆ. ಆ ಬ್ರೋಕರ್ ದುಡ್ಡು ಕಲೆಕ್ಟ್ ಮಾಡ್ತಾರೆ, ಕೊಡಲಿಲ್ಲ ಅಂದ್ರೆ ಅಂದಂಗೆ ಬೆಳೆದು ಇಲ್ದಿದ್ದಲ್ಲಿ ಒತ್ತು ಮಾಡಿ ಅವನ್ನ ಖಾತೆನೇ ವಜಾ ಮಾಡಿ ತಂದುಬಿಟ್ಟು ಅವ್ರ ಮಾಡ್ತಾರೆ. ಈ ರೀತಿ ಬೇಕಾದಷ್ಟು ಕೆಲಸ ಆಗವೆ. ಮತ್ತೆ ಈ ಶೌಚಾಲಯದಲ್ಲಿ ಪ್ರತಿ ಒಂದು ಎಷ್ಟು ಮಂಡಲ ಪಂಚಾಯತಿನಲ್ಲಿ ಎಷ್ಟು ಶೌಚಾಲಯಗಳಾಗಿವೆ ನಮ್ಮ ಈ ಗ್ರಾಮದಲ್ಲಿ, ಆ ಗ್ರಾಮದಲ್ಲೆಲ್ಲ ಒಂದೊಂದು ಶೌಚಾಲಯಕ್ಕೆ 500 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ. ಅದು ಯಾರು ಕೇಳಿಲ್ಲ. ಅದನ್ನ ಅದನ್ನ ವಿರೋಧ ಮಾಡಕ್ ಹೋದ್ರೆ ನಮ್ಮನ್ನ ಅದಕ್ಕೆ ಹೋಗೋದೆ ನಮ್ಗೆ ಹೋಗೋದೇ ಬಿಟ್ಬಿಟ್ಟು ಮಂಡಲ ಪಂಚಾಯತಿಗೆ ಈಗ ಅಲ್ಲಿ ನಮಗೆ ಬೇಕಾದಷ್ಟು ಖಾತೆಗಳಿವೆ. ಆಮೇಲೆ ದುಡ್ಡು ಕೊಟ್ರೆ ಏನಾರ ಮಾಡ್ತಾರೆ. ಉದಾಹರಣೆಗೆ ನನ್ನ ಹತ್ರ ಅವ್ರಿಗೆ ಸಾಕ್ಷಿಗಳಿವೆ. ಯಾಕೆಂದ್ರೆ ಒಂದು ಖಾತೆ ಮಂಡಲ ಪಂಚಾಯತಿನಲ್ಲಿ ನಮ್ಮ ತೀರಿನಲ್ಲಿ ನಾನು 2 ಸಾರಿ 3 ಸಾರಿ ಒಂದು ಪಂಚಾಯತಿ ಮೆಂಬರ್ ಆಗಿ ನಾವು ನಮ್ಮೂರು ವಿಷಯ ನನಗೆ ಗೊತ್ತಿತ್ತು. ಖಾತೆ ದುಡ್ಡು ಕೊಟ್ರೆ ಇದು ಸ್ಥಾನ ಸೃಷ್ಟಿ ಮಾಡ್ತಾರೆ, ಅದನ್ನ ಮಾರಾಟಕ್ಕೆ ವ್ಯವಸ್ಥೆ ಮಾಡ್ತಾರೆ. ದುಡ್ಡು ಕೊಡದೆ ಇದ್ರೆ ಮಾತ್ರ ಏನು ಮಾಡಲ್ಲ, ಅದನ್ನ ಬ್ರೋಕರ್ ಮಾಡ್ತಾರೆ. ಈಗ ಅಲ್ಲಿ ಅವ್ರಿಗೆ ಯಾರು ಇಲ್ದಾರೆ, ಈಗ ಒಳ್ಳೆ ಆಡಳಿತ ಬಂದ್ರೆ ಕಾಂಗ್ರೆಸ್ ಅವರು ಬಿಜೆಪಿ ಎಲ್ಲ ಒಳ್ಳೆ ಆಡಳಿತಗಳು ಬಂದ್ರೆ ಕೆಲಸಗಳು ಯಾವ್ದು ಇವನಿಗೆ ತೊಂದರೆ ಆಗದೆ ಎಲ್ಲಕ್ಕೂ ಕಾಲಾಗ್ತಾರೆ. ದಯಮಾಡಿ ಮೇಲಧಿಕಾರಿಗಳು ಈತನ್ನ ಏನಾದ್ರು ಮಾಡಿ ಕ್ರಮ ತಪ್ಪಂದ್ರೆ ಇದ್ರೆ ವರ್ಗಾವಣೆ ಮಾಡಿ ಸಸ್ಯ ಬಾಂಡಿ ಬಿದ್ದರೆ ಬೇರೆ ಕಡೆ ಹಾಕಿ ಮಾಡಿಕೊಟ್ರೆ ಈ ಭಾಗದ ಜನಗಳಿಗೆ ಎಲ್ಲರಿಗೂ ಒಳ್ಳೇದಾಯ್ತೆ. ಎಂ ಎಲ್ ಎ ಆಗಿ ಈ ಭಾಗದ ಎಂ ಎಲ್ ಎ ಹೋಗಿ ಆಗಲ್ಲ, ಯಾಕೆ ಅವ್ನ ಮಾರ್ವಾಡ್ ಆಗಿದ್ರು ಬೇಕಾದ್ರೆ ಹೇಳಿದ್ರು ಅವ್ರು ಕೇಳೋದಿಲ್ಲ. ಆದ್ರೂ ಸಹ ದಯವಿಟ್ಟು ಮೇಲಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ ಇದೇ ಒಂದು ಮನವಿಯನ್ನು ಕೊಟ್ಟಿದ್ದೀವಿ, ನಾವೆಲ್ಲ ಕೊಟ್ಟಿದ್ದೀವಿ ಮಾಹಿತಿ ಎತ್ಕೊಳ್ಳಿ, ದುಡ್ಡು ಕೊಟ್ಟರೆ ಖಾತೆನೆ ಚೇಂಜ್ ಮಾಡ್ತಿದ್ರು. ಆಗಲೇ ಮಾಹಿತಿ ಮಾಹಿತಿ ಸೌಧ ಬೆಂಗಳೂರಿಗೆಲ್ಲ ಆಗ್ತದಂತ ಒಂದು ರೆಸಿಪಿ ಇದೆ, ಕೊಡ್ತಾ ಇಲ್ಲ. ಖಾತೆನ ವಜಾ ಮಾಡಿ ಕೋಲ್ಡ್ಗೊಳ್ತಾರೆ ಜನೆಲ್ಲ, ದುಡ್ಡು ವೇಸ್ಟ್ ಮಾಡ್ತಾರೆ. ಇದರಿಂದ ತಾವು ಮೇಲ್ಕಂಡ ಸರ್ಕಾರದ ವತಿಯಿಂದ ಮಂಡಲ ಪಂಚಾಯತ್ಲಿ ಅವ್ರಿಗೆ ಕಾನೂನು ಕಟ್ಟೆಗಳಲ್ಲಿ ಗೊತ್ತಿರುವುದ ಎಲ್ಲ ಎಂ ಎಲ್ ಎ ಗೈಡೆನ್ಸ್ ಇದೆ ಬಗ್ಗೆ ಯಾರು ಕಾಣ್ತಾ ಇಲ್ಲ. ನಾವು ದಯಮಾಡಿ ಮೇಲ್ಕಂಡ ಪದೇ ಪದೇ ಹೇಳ್ತಾ ಇದ್ದೀನಿ ತಮ್ಮ ಸರ್ಕಾರಕ್ಕೆ, ಚೀಫ್ ಸೆಕ್ರೆಟರಿ ಆಗಲಿ ಮಂತ್ರಿಗಳೇ ಆಗಲಿ, ಸಾರ್ವಜನಿಕರ ಆಸ್ತಿ ಪಾಸ್ತಿ ಧಕ್ಕೆ ಆಗ್ಬಾರ್ದು. ಇವರಿಂದ ಆಯ್ತಾಗ ಇವನು ಏನು ಮಾಡೋಕ್ಕಾಗಲ್ಲ ನನ್ನ ಕದೆ ಅಂತ ಬಿಡ್ತೇನೆ. ನೋಡಿದ್ರು ಮಾತ್ರ ಕಾಣಲ್ಲ ಮತ್ತು ಕರಾತನ ಜಾಸ್ತಿ. ದಯಮಾಡಿ ಇದನ್ನ ವರ್ಗಾವಣೆನ ಇನ್ನೊಂದ ಮಾಡಿ ಬೇರೆ ಒಳ್ಳೆ ಅಧಿಕಾರನ ತಂದುಕೊಟ್ರೆ ನಮ್ಮ ಈ ಪಾತ್ರ ಒಳ್ಳೆದಾಯ್ತು ಅಂತ ಹೇಳಿ ನನ್ನ ಮಾತನ್ನ ಕೇಳಿ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ನನ್ನ ಮನವಿ 2 ಬಾರಿ ಆಯ್ಕೆ ಆಗಿ ಇದು 3ನೇ ಬಾರಿಗೆ ಆಯ್ಕೆ ಆಗಿ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು 7 ತಿಂಗಳಿಂದ ಪಂಚಾಯತಿ ಆಗ್ತಕ್ಕಂತ ಅವ್ಯವಹಾರಗಳು ಅಂದ್ರೆ ಯಾವುದೇ ಗ್ರಾಮ ಪಂಚಾಯತಿ ಇರ್ತಕ್ಕಂತ 20 ಜನ ಸದಸ್ಯರು ಸಹ ಇವರು ಸರಿಯಾಗಿ ಬರ್ತಕ್ಕಂತ ವಿಡಿಯೋ ಅವರು ಸ್ಪಂದಿಸ್ತಾ ಇಲ್ಲ. ಮತ್ತೆ ಏನು ಈಗ ನಡೆದಂತ ತಂಜಾವೂರು ಟ್ರೈನ್ ನಡೆದಂತ ಮಾಹಿತಿಯಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಿಗಾಗಲಿ ಅಧ್ಯಕ್ಷರಿಗಾಗಲಿ ಏನೇನು ಹಕ್ಕಿದೆ, ಏನೇನು ಚಲಾಯಿಸಬಹುದು ಅಂತಕ್ಕಂಥ ಸರ್ಕಾರದ ಒಂದು ಕೈಪಿಡಿಯನ್ನೇ ನಮಗೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ವಿಶ್ಲೇಷಣೆ ಮಾಡಿ ನಾವು ಇದು ಕೇಳಿದ್ರು ಸಹ ಇದುವರೆಗೆ ನಮಗೆ 7 ತಿಂಗಳು ಅಲ್ಲಿ ಸರ್ವಿಸ್ ಮಾಡಿದ್ರು, ಯಾವ ಬ್ಯಾಂಕ್ ಅಲ್ಲಿ ಯಾವ ಖಾತೆಯಲ್ಲಿ ಎಷ್ಟೆಷ್ಟು ದುಡ್ಡಿದೆ, ಎಷ್ಟು ಅಕೌಂಟ್ಗಳಿವೆ ಅನ್ನತಕ್ಕಂಥ ಒಂದು ಮಾಹಿತಿನೂ ಸಹ ನಮ್ಗೆ ನೀವು ಕೊಡದೆ ಇಲ್ಲಿ ಅವ್ರು ಇರೋ ತನಕ ನಮಗೆ ಇಲ್ಲಿ ಒಳ್ಳೆ ಅಭಿವೃದ್ಧಿ ಕೆಲಸ ಆಗಲ್ಲ. ಆದ್ರಿಂದ ಅವರನ್ನು ನೀವು ವರ್ಗಾವಣೆ ಮಾಡಿಕೊಡಿ. ಕೇರಳದ ವಯನಾಡು ಹಾಗೂ ಕರ್ನಾಟಕದ ಕೊಡಗಿನಲ್ಲಿ ಕಳೆದೊಂದು ತಿಂಗಳಿನಿಂದ ಧಾರಾಕಾರ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಗಡಚಣೆ ಚಾಮರಾಜನಗರದ ಭರಚುಕ್ಕಿ ಜಲಪಾತ ಭೋರ್ಗರೆದು ಉಕ್ಕಿ ಹರಿತಾ ಇದೆ. ಹೌದು, ಮೈಸೂರು ಜಿಲ್ಲೆಯ ಕಬಿನಿ ಜಲಾಶಯ ಹಾಗೂ ಮಂಡ್ಯ ಜಿಲ್ಲೆಯ ಕೆಆರ್ಎಸ್ ಜಲಾಶಯ ಭರ್ತಿಗೊಂಡಿದ್ದು ಹೆಚ್ಚಿನ ಪ್ರಮಾಣದ ನೀರನ್ನು ಕಬಿನಿ ಜಲಾಶಯದಿಂದ ಕಪಿಲಾ ನದಿಗೆ ಹಾಗೂ ಕೆಆರ್ಎಸ್ ಜಲಾಶಯದಿಂದ ಕಾವೇರಿ ನದಿಗೆ ನೀರನ್ನು ಬಿಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಭೋರ್ಗರೆದು ಉಕ್ಕಿ ಹರಿಯುತ್ತಿರುವ ಎರಡು ನದಿಗಳು ಮೈಸೂರು ಜಿಲ್ಲೆಯ ಟಿ ನರಸೀಪುರ ಪಟ್ಟಣದ ತಿರುಪುಗೂಡುವಿನಲ್ಲಿ ಸಂಗಮಗೊಂಡು ಅದು ಕಾವೇರಿಯಾಗಿ ಪರಿವರ್ತನೆಗೊಂಡು ಕನ್ನಡದ ಜೀವನದಿಯಾಗಿ ಭೋರ್ಗರೆದು ಹರಿಯುತ್ತಿದ್ದಾಳೆ. ಈ ಹಿನ್ನೆಲೆಯಲ್ಲಿ ರಾಜ್ಯದ ಗಡಿ ಜಿಲ್ಲೆ ಚಾಮರಾಜನಗರದ ಕೊಳ್ಳೇಗಾಲ ತಾಲೂಕಿನ ಭರಚುಕ್ಕಿ ಜಲಪಾತ ಹಾಗೂ ಶಿವನ ಸಮುದ್ರ ಜಲಪಾತಗಳು ಹಾಲ್ನೊರೆಯಂತೆ ಧುಮ್ಮಿಕ್ಕಿ ಹರಿಯುತ್ತಿವೆ. ಇವುಗಳು ಪ್ರವಾಸಿಗರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿದ್ದು ಅವರಿಗೆ ಜಲದ ರಸದೌತಣವನ್ನ ನೀಡಿ ಉಣಬಡಿಸುತ್ತಿದೆ. ಕಳೆದ 2 ತಿಂಗಳಿನಿಂದ ಕೊರೋನಾ ಸೋಂಕಿನ ಭೀತಿಯಿಂದಾಗಿ ಜಲಪಾತವನ್ನ ವೀಕ್ಷಿಸಲು ಅರಣ್ಯ ಇಲಾಖೆಯು ನಿರ್ಬಂಧವನ್ನ ವಿಧಿಸಿತ್ತು. ಇದೀಗ ಕೋವಿಡ್ ಪ್ರಮಾಣ ರಾಜ್ಯಾದ್ಯಂತ ಕಡಿಮೆಯಾಗಿರುವುದರಿಂದ ಜಿಲ್ಲಾಡಳಿತವು ಪ್ರವಾಸಿಗರಿಗೆ ಸಾಮಾಜಿಕ ಅಂತರವನ್ನ ಕಾಪಾಡಿಕೊಂಡು ಮಾಸ್ಕ್ ಅನ್ನು ಧರಿಸಿ ಸುರಕ್ಷತೆಯನ್ನ ಕಾಪಾಡಿಕೊಂಡು ಜಲಪಾತವನ್ನ ವೀಕ್ಷಿಸಲು ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಇನ್ನು ಈ ಜಲಪಾತದ ಸೊಬಗನ್ನ ನೋಡಲು ಅರಣ್ಯ ಇಲಾಖೆ ಅವಕಾಶವನ್ನ ಕಲ್ಪಿಸುತ್ತಿದ್ದಂತೆಯೇ ರಾಜ್ಯದ ನಾನಾ ಮೂಲೆಗಳಿಂದ ಭರಚುಕ್ಕಿ ಜಲಪಾತವನ್ನ ವೀಕ್ಷಿಸಲು ಸಾವಿರಾರು ಪ್ರವಾಸಿಗರು ಆಗಮಿಸಿ ಜಲಪಾತದ ಸೊಬಗನ್ನ ಕಣ್ತುಂಬಿಕೊಳ್ಳುತ್ತಿದ್ದ ದೃಶ್ಯ ಎಲ್ಲೆಡೆ ಕಾಣಸಿಗುತ್ತಿದೆ. ಕರ್ನಾಟಕದ ನಯಾಗ್ರವೆಂದೇ ಪ್ರಸಿದ್ಧವಾದ ಈ ಜಲಪಾತವು ಕವಲು ಬಂಡೆಗಳ ನಡುವೆ ಸದ್ದು ಮಾಡುತ್ತಾ ಹರಿಯುವುದನ್ನ ನೋಡಿದ್ರೆ ಎಂತಹವರ ಮನಸ್ಸು ಕೂಡ ಸೋಜಿಗದ ಆಹ್ಲಾದತೆಯ ಕಡೆ ಕೊಂಡೊಯ್ಯುತ್ತೆ.
ಮಾತನಾಡಿದ ಪ್ರವಾಸಿಗ ಜುನೇದ್ ಅವರು ಕೊರೋನಾ ಕಾರಣದಿಂದ ಲಾಕ್ಡೌನ್ ಆಗಿದ್ರಿಂದ ಹೊರಗೆಲ್ಲೂ ಹೋಗದೆ ಬೇಸರದಲ್ಲಿದ್ದ ನಾವು ತಮ್ಮ ಸ್ನೇಹಿತರೊಡಗೂಡಿ ಭರಚುಕ್ಕಿ ಜಲಪಾತವನ್ನ ವೀಕ್ಷಿಸಲು ಬಂದಿದ್ದು ಕಾವೇರಿ ನದಿಯು ಭೋರ್ಗರೆಯುತ್ತಾ ಹರಿಯುತ್ತಿರುವುದರಿಂದ ನಮ್ಮ ಮನಸ್ಸಿಗೆ ಮುದ ನೀಡುತ್ತಿದೆ. ಹಲವಾರು ರಾಜ್ಯಗಳು ಸೇರಿದಂತೆ ಹಲವಾರು ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡಿದ್ದು ಅವೆಲ್ಲದಕ್ಕಿಂತಲೂ ಭರಚುಕ್ಕಿ ಜಲಪಾತದ ಸೊಬಗು ಮನಸ್ಸಿಗೆ ಖುಷಿ ನೀಡುತ್ತಿದೆ. ತಮಗೆಲ್ಲರಿಗೂ ಇದೊಂದು ಒಳ್ಳೆಯ ಅನುಭವ ಎಂದರು. ಕಾವೇರಿ ಜಲಾಶಯದಿಂದ ಬರುವಂತಹ ನೀರು ಈ ಭರಚುಕ್ಕಿಯಲ್ಲಿ ಬಿದ್ದು ತುಂಬಾ ಚೆನ್ನಾಗಿ ಅಮೋಘವಾಗಿ ಚೆನ್ನಾಗಿ ಕಾಣಿಸ್ತಿದೆ. ಆದ್ರಿಂದ ಅದನ್ನು ನೋಡಕ್ಕೆ ನನ್ನ ಫ್ರೆಂಡ್ ಸರ್ಕಲ್ ಆಗಿ ನನ್ನ ಕೊಲೀಗ್ಸ್ ಎಲ್ಲರೂ ಕೂಡ ಬಂದು ಈ ಜಲಾಶಯ ನೋಡಕ್ಕೆ ತುಂಬಾ ಖುಷಿ ಪಡ್ತಾ ಇದೆ. ನೀರು ತುಂಬಾ ಧುಮುಕಿ ಹರಿಯುತ್ತಿರೋದ್ರಿಂದ ಎಲ್ಲರ ಮನಸೂರೆಗೊಳ್ಳುತ್ತೆ. ಇಲ್ಲಿ ಬಂದು ಎಲ್ಲರೂ ಕೂಡ ಬಂದು ಅದನ್ನು ನೋಡಿ ಅಂತ. ಬಳಿಕ ಮಾತನಾಡಿದ ಪ್ರವಾಸಿಗರು ರಾಜ್ಯದಲ್ಲಿ ಈ ಬಾರಿ ಉತ್ತಮವಾಗಿ ಮಳೆಯಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಭರಚುಕ್ಕಿ ಜಲಪಾತದಲ್ಲಿ ಕಾವೇರಿ ಹಾಗೂ ಕಬಿನಿ ಸೇರಿ ನೀರು ಬಹಳ ರಭಸದಿಂದ ಹರಿತಾ ಇದೆ. ನದಿಯ ಭೋರ್ಗರೆತದ ಶಬ್ದ ಮನಸ್ಸಿಗೆ ನೆಮ್ಮದಿಯನ್ನ ನೀಡುತ್ತದೆ. ನಮ್ಮ ಸ್ನೇಹಿತರೊಡಗೂಡಿ ಜಲಪಾತದ ಸೌಂದರ್ಯವನ್ನ ಸವಿಯಲು ಆಗಮಿಸಿದ್ದು ಇಲ್ಲಿನ ನೀರಿನ ಭೋರ್ಗರೆತದೊಂದಿಗೆ ನಿಸರ್ಗದ ಸೌಂದರ್ಯವನ್ನ ಸವಿಯಲು ಮನಸ್ಸಿಗೆ ತುಂಬಾ ಖುಷಿಯಾಗಿದೆ. ಪ್ರವಾಸಿಗರು ಸಹ ಭೇಟಿ ನೀಡಿ ಈ ಸೊಬಗನ್ನ ಸವಿಯಬಹುದು. ಕೇರಳ ಹಾಗೂ ವಯನಾಡಿನಲ್ಲಿ ಈ ಬಾರಿ ಅಪಾರ ಪ್ರಮಾಣದ ಮಳೆಯಾಗಿರುವುದರಿಂದ ಕಾವೇರಿ ಹಾಗೂ ಕಬಿನಿ ಜಲಾಶಯಗಳು ಸೇರಿ ಜಲಪಾತ ತುಂಬಿ ಧುಮ್ಮಿಕ್ಕಿ ಹರಿಯುತ್ತಿದ್ದು ಇದರಿಂದ ಮನಸ್ಸಿಗೆ ತುಂಬಾ ಖುಷಿಯುಂಟಾಗಿದೆ ಎಂದರು. ಕೆಆರ್ಎಸ್ ಮತ್ತೆ ಕಬಿನಿ ಜಲಾಶಯದಿಂದ ತುಂಬಾ ನೀರು ಬಿಟ್ಟಿರೋದ್ರಿಂದ ಈ ಒಂದು ಭರಚುಕ್ಕಿ ಜಲಪಾತ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಮತ್ತೆ ನೀರು ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮತ್ತೆ ನೋಡಲು ತುಂಬಾ ಚೆನ್ನಾಗಿದೆ. ಏನ್ ನೀರು ಬಿಡ್ತಾರೋ ನೋಡಿದ್ರೆ ಒಳ್ಳೆ ಆಲ್ಮರ ತರ ಬಿಡ್ತಾ ಇದೆ. ತುಂಬಾ ನೋಡೋ ಚೆನ್ನಾಗಿದೆ. ಮತ್ತೆ ನೇಚರ್ ತುಂಬಾ ಸುತ್ತಮುತ್ತ ತುಂಬಾ ಚೆನ್ನಾಗಿದೆ. ಮತ್ತೆ ತುಂಬಾ ಜೋಗಿ ಇರೋದ್ರಿಂದ ಮತ್ತೆ ಇಲ್ಲಿರುವಂತಹ ಪ್ರವಾಸಿಗರನ್ನ ಮನಸ್ಸಾಡ್ತಾ ಇದೆ. ಎಲ್ಲರೂ ಒಟ್ಟಾರೆಯಾಗಿ ಹೇಳುವುದಾದ್ರೆ ಗಡಿ ಜಿಲ್ಲೆ ಚಾಮರಾಜನಗರ ಪ್ರವಾಸಿಗರ ತಾಣ ಎಂಬುದರಲ್ಲಿ ಎರಡು ಮಾತಿಲ್ಲ. ಹೊಗೇನಿಕಲ್ ಫಾಲ್ಸ್, ಮಲೆ ಮಹದೇಶ್ವರ ವನ್ಯಧಾಮ, ಗುಂಡಾಲ್ ಜಲಾಶಯ, ಬಿಳಿಗಿರಿ ರಂಗನ ಬೆಟ್ಟ, ದೊಡ್ಡ ಸಂಪಿಗೆ, ಚಿಕ್ಕ ಸಂಪಿಗೆ, ರಾಷ್ಟೀಯ ಉದ್ಯಾನವನ ಬಂಡೀಪುರ, ಗೋಪಾಲಸ್ವಾಮಿ ಬೆಟ್ಟ, ಚಿಕ್ಕಹೊಳೆ, ಸುವರ್ಣಾವತಿ ಅವಳಿ ಜಲಾಶಯ, ಬೇಡಗುಳಿ, ಜೋಡಿಗೆರೆ ಸೇರಿದಂತೆ ಅನೇಕ ಹಲವಾರು ಪ್ರೇಕ್ಷಣೀಯ ತಾಣಗಳು ಇರೋದು ಗಡಿ ಜಿಲ್ಲೆಯ ವಿಶೇಷ. ಎಂಎಂ ರೆಹಮಾನ್, ಸಿರಿ ಟಿವಿ, ಚಾಮರಾಜನಗರ. ಇವಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್. ನಿಷ್ಠೆ ನಿಷ್ಠೂರ ನಿರ್ಭೀತ ಸುದ್ದಿಗಾಗಿ ನೋಡುತ್ತಾರೆ ಸಿರಿ ಟಿವಿ.